ವೆಲ್ಕಮ್ ಬ್ಯಾಕ್. ಬಿಜೆಪಿ ವರಿಷ್ಠರಿಗೆ ತಲೆನೋವಾಗಿ ಪರಿಣಮಿಸಿದ ಅಫ್ಜಲ್ಪುರ ಅಭ್ಯರ್ಥಿ ಆಯ್ಕೆ ವಿಚಾರ. ಕಲಬುರಗಿಯಲ್ಲಿ ಅಂತಮಾಸ್ ನಡುವೆಯೇ ಬಿಜೆಪಿ ಟಿಕೆಟ್ಗಾಗಿ ಗುದ್ದಾಟ ನಡೀತಾ ಇದೆ. ಅಫ್ಜಲ್ಪುರ ಕ್ಷೇತ್ರದ ಬಿಜೆಪಿ ಟಿಕೆಟ್ಗಾಗಿ ಗುತ್ತೇದಾರ್ ಬ್ರದರ್ಸ್ ಸೆಣಸಾಟ ನಡೆಸುತ್ತಿದ್ದಾರೆ. ಮಾಲಿಕಯ್ಯ ಮತ್ತು ನಿತಿನ್ ಗುತ್ತೇದಾರ್ ಮಧ್ಯೆ ಟಿಕೆಟ್ಗಾಗಿ ಫೈಟ್ ಆರಂಭ ಆಗಿದೆ. ಬಿಜೆಪಿ ಟಿಕೆಟ್ ಕೈಕೊಟ್ಟರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿತಿನ್ ಕಣಕ್ಕಿಳಿತಾರೆ. ಸಹೋದರ ಮಾಲಿಕಯ್ಯಗೆ ಎಲೆಕ್ಷನ್ನಲ್ಲಿ ಸವಾಲಾಗ್ತಾರೆ ನಿತಿನ್. ಕಳೆದ ಬಾರಿ ಕಾಂಗ್ರೆಸ್ನಿಂದ ಬಿಜೆಪಿ ಸೇರಿದ್ರು ಮಾಲಿಕಯ್ಯ ಗುತ್ತೇದಾರ್. ಕಾಂಗ್ರೆಸ್ನಲ್ಲಿ 6 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ರು. ಕಾಂಗ್ರೆಸ್ನಲ್ಲಿ 6 ಬಾರಿ ಶಾಸಕರಾಗಿ ಬಿಜೆಪಿ ಸೇರ್ತಾರೆ ಕೊನೆ ಬಾರಿ. ಈಗ ಅವರ ಸಹೋದರರ ನಡುವೆಯೇ ಫೈಟ್ ಆರಂಭ ಆಗಿದೆ, ಗುದ್ದಾಟ ಆರಂಭ ಆಗಿದೆ. ಬಿಜೆಪಿ ಟಿಕೆಟ್ ಕೈಕೊಟ್ಟರೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿತಿನ್ ಕಣಕ್ಕಿಳಿಯೋದಕ್ಕೆ ಸಕಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮಾಲಿಕಯ್ಯಗೆ ಇದೇ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ತಮ್ಮ ಸಹೋದರನೇ ಅಪೋಸಿಟ್ ಆಗಿ ನಿಂತರೆ ಗೆಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ. ಕಾಂಗ್ರೆಸ್ನಲ್ಲಿ ಈಗಾಗಲೇ 6 ಬಾರಿ ಶಾಸಕರಾಗಿ 7ನೇ ಬಾರಿ ಬಿಜೆಪಿಗೆ ಸೇರ್ತಾರೆ. ಅಫ್ಜಲ್ಪುರ ಕ್ಷೇತ್ರದ ಬಿಜೆಪಿ ಟಿಕೆಟ್ಗಾಗಿ ಈಗ ಗುತ್ತೇದಾರ್ ಬ್ರದರ್ಸ್ ಸೆಣಸಾಟವನ್ನು ನಡೆಸ್ತಿದ್ದಾರೆ.